ಬಂದು ನನ್ನನ್ನು ಇಲ್ಲಿವರೆಗೂ ಸೆಳೆದುಕೊಂಡು ಬಂದಿದೆ. ನೀವೇನು ಸಾಮಾನ್ಯನಿಲ್ಲ. ಜಗದ ಜನರ ವ್ಯಾಪಾರದ ಅವರವರ ನಿಯಮ ಇಷ್ಟಾನುಸಾರ ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ಇಷ್ಟಾನುಸಾರ ವಿದುರ ಗುಣಸಾಗರ ಸರ್ವದಾ ನೀನು ನನ್ನನ್ನೇ ಧ್ಯಾನಿಸುತ್ತ ಪ್ರಪಂಚದ ಭೋಗ ವಸ್ತುಗಳನ್ನು ತ್ಯಾಗ ಮಾಡಿ ಕಾಮ ಕ್ರೋಧಾದಿಗಳಿಗೆ ಎದುರುಗೊಳ್ಳುವ ಆಹಾರ ಪದಾರ್ಥಗಳನ್ನು ಗೋಮಾತೆಯ ಜೀವದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನು ನಡೆಯಲಿ. ಅದು ಆಗಿರಲಿ, ಮೊದಲು ನನಗೆ ಏನಾದರೂ ಆಹಾರವಿದ್ದರೆ ಕೊಡುವುದರ
ಏಕೆ ವಿದುರ, ಏನಾಯಿತು? ಏಕೆ ಈ ರೀತಿ ತವಕಪಡುತ್ತಿರುವೆ? ಏನೆಂದು ಹೇಳಲಿ ಕೃಷ್ಣ, ಏನೆಂದು ಹೇಳಲಿ ಕೃಷ್ಣ. ನಿತ್ಯ ನಿರಂಜನ ನೀರಜ ಲೋಚನ ಈ ದೇಹವೇ ನಿನ್ನದಾಗಿರುವಾಗ ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿರುವುದು ದೇವ? ಹೇಳುವುದರ ಕ್ಷೀರವೇ ನನಗೆ ಪ್ರಿಯವಾದ ಆಹಾರವೇ ಅದು. ಹಿಂದೆ ಕುಚೇಲನು ಭಕ್ತಿಯಿಂದ ತಂದಿದ್ದ ಅಮೃತಕ್ಕೆ ಸಮಾನವಾದ ಅವಲಕ್ಕಿ ಸಾರವು ಈಗಲೂ ಹಿಂದೆ ರಾಮಾವತಾರದಲ್ಲಿ ಭಕ್ತಳಾದ ಶಬರಿಯು ಭಕ್ತಿಯಿಂದ ಕಚ್ಚಿ ನೋಡಿ ಆರಿಸಿ ಇಟ್ಟಿದ್ದ ಹಣ್ಣಿನ ರುಚಿಯು ಈಗಲೂ ಸವಿಯುತ್ತಿರುವುದು. ಅದಕ್ಕಿಂತಲೂ ಉತ್ತಮವಾದ ಆಹಾರ ಕ್ಷೀರವಲ್ಲವೇ? ಎಲ್ಲಿ ಅದನ್ನೇ ತೆಗೆದುಕೊಂಡು ಬಾ. ಏಕೆ ವಿದುರ, ಏನಾಯಿತು? ಏಕೆ ಈ ರೀತಿ ತವಕ ಪಡುತ್ತಿರುವೆ? ಏನೆಂದು ಹೇಳಲಿ ಕೃಷ್ಣ, ನಿನ್ನನ್ನು ಸೇವಿಸಲು ಸ್ವಯಂ ಗುರುಚಕ್ರವರ್ತಿಯೇ ಟೋಕ ಕಟ್ಟಿ ನಿಂತಿರುವಾಗ ಆತನ ರಾಜವೈಭೋಗವನ್ನು ತೃಣೀಕರಿಸಿ ಈ ಪಾಮರನ ಮನೆಗೆ ಬಂದಿರುವ ನಿನಗೆ ಏನೆಂದು ಹೇಳಲಿ ಕೃಷ್ಣ. ಈಗ ತಾನೇ ಇದ್ದ ಕ್ಷೀರವನ್ನು ನಿನಗರ್ಪಿಸಿ ಪ್ರಸಾದ ರೂಪವಾಗಿ ನಾನೇ ಪಾಡು ಮಾಡಿಬಿಟ್ಟನಲ್ಲ ಪ್ರಭು. ಏನು ನನಗೆ ಅರ್ಪಿಸಿದ್ಯಾ? ನನಗೆ ಅರ್ಪಿತವಾದ ಮೇಲೆ ಆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಲೇಬೇಕು. ಎಲ್ಲಿ ಅದನ್ನೇ ತೆಗೆದುಕೊಂಡು ಬಾ. ಆಗಲಿ ಪರಮಾತ್ಮ. ಸ್ವೀಕರಿಸಿದ್ದೇವೆ. ಇದರ ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಕ್ಷೀರವಿಲ್ಲ ಎಂದು ಹೇಳುತ್ತಿರುವೆಯಲ್ಲ, ನೀನೆಂತ ಸುಳ್ಳುಗಾರನೆಯ? ಪರಮಾತ್ಮ, ಆ ಹರಿಕ್ಷೀರದಿಂದ ನಿಮ್ಮ ತುದಿನಾಲಿಗೆಗೂ ನೆನೆಯುತ್ತಿಲ್ಲವಲ್ಲ ದೇವ? ಏಕೆ ನೆನೆಯುವುದಿಲ್ಲ? ನೋಡ್ತಿರು. ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನು ಇಟ್ಟುಕೊಂಡು ಮನೆಯಲ್ಲಿ ಕ್ಷೀರವಿಲ್ಲ ಎಂದು ಹೇಳ್ತಿರುವೆಯಲ್ಲ, ಅಲ್ಲಿ
ಕ್ಷೀರಸಾಗರ ಶೇಖನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ. ನಿನ್ನನ್ನು ಪಡೆದ ವಸುದೇವ ದೇವಿಕೆಯೇ ಧನ್ಯರು ದೇವ, ಧನ್ಯರು. ವಿದುರ, ನಾನು ಪಾಂಡವರ ರಾಯಭಾರಿಯಾಗಿ ದುರ್ಯೋಧನನಿಗೆ ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತವತ್ಸಲ ಎಂಬ ಬಿರುದನ್ನು ಸಾಕಾರಗೊಳಿಸಿ ಆ ಪಾಂಡವರನ್ನು ರಕ್ಷಿಸುವ ಕಾಲ ನಿನ್ನದು ದೇವ, ನಿನ್ನದು. ವಿದುರ, ನನ್ನ ಸೋದರತೆಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯವಾದ ವಿಚಾರವನ್ನು ಮಾತನಾಡಿಕೊಂಡು ನಾನು ಹಾಗೆಯೇ ದುರ್ಯೋಧನ ಸಭೆಗೆ ಹೋಗುವೆನು. ನೀನು ಸಹ ಅಲ್ಲಿಗೆ ಬಾ. ಎಂದೆಂದು ನಡೆಯದ ವಿಚಿತ್ರ ಘಟನೆಯೊಂದು ನೀನೇ ನೋಡುವಿಯಂತೆ. ಆಗಬಹುದು ಪರಮಾತ್ಮ. ಜೀವನದ ದೇವಾ